ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾ ಮಾಡಿದ ತಪ್ಪು ನೀವು ಯಾವುದು ಮಾಡಿಬಿಡಿ. ಸೊ ನಾ ಮಾಡಿದ ಮಿಸ್ಟೇಕ್ ಏನಪ್ಪ ಅಂದರೆ, ಒಂದು 15-20 ದಿನ ಗಾಡಿ ನಿಲ್ಲಿಸಿದ್ದೆ. ಸೊ ಅದಕ್ಕೆ ಒಂದು ಕವರ್ ಗಿವೆಲ್ಲ ಮುಚ್ಚಿಟ್ಟಿದ್ದೆ. ಮಳೆ ಬಂದೇನಾಗಿದೆ, ನೀರು ಲೈಟಾಗಿ ಇದ್ರೊಳಗೆ ಇಳ್ಕೋಗಿದೆ. ಒಂದು ರಬ್ಬರ್ ಹಾಕಿದ್ದೀನಿ ಈಗ ಸೇಫ್ಟಿಗಷ್ಟೇ. ಏನಾಗಿದೆ, ನೀರು ಪೂರ ಇದು ಇಂಜಿನ್ ಒಳಗೆ ಹೋಗಿದೆ. ಸೊ ಗೇರ್ ಬಾಕ್ಸ್ ಒಳಗೆ. ಸೊ ಏನಾಗಿದೆ, ಈ ಕಿಕ್ಕ ಜಾಮ್ ಆಗಿದೆ. ಎಂತ ಮಾಡೋದು, ಈ ಕಿಕ್ ಹೊಡೆಯೋಕ್ಕಾಗ್ತಿಲ್ಲ. ಇಲ್ಲಿ ಜಾಮ್ ಆಗ್ಬಿಡೋದು. ಗ್ಯಾರೇಜ್ ತಗೊಂಡು ನೋಡ್ತೀನಿ, ಇಡೀ ಇಂಜಿನೇ ಬಿಚ್ಚಬೇಕು ಅಂದು. ಆಮೇಲೆ ನಮ್ಮ ಆಗೋಣ ಏನೋ ಒಂದು ಅಟೆಂಪ್ಟ್ ಮಾಡಿ ಇದೊಂದು ಕವರ್ ಬಿಚ್ಚಿ ಸಣ್ಣ ಪುಟ್ಟ ರೆಡಿ ಮಾಡಿ ಈಗ ಸ್ಟಾರ್ಟ್ ಮಾಡೋದಿದ್ದು ಮಾಡಿಕೊಟ್ಟಿದ್ದಾರೆ. ಬಟ್ ಅದು ಇಂಜಿನ್ ಬಿಚ್ಚಲೇಬೇಕು, ಯಾಕಂದರೆ ಒಳಗಡೆ ಬೇರಿಂಗ್ ಒಳಗಳ ನೀರು ಹೋಗ್ಬಿಟ್ಟಿದೆ. ಸೊ ಸದ್ಯಕ್ಕೆ ಓಡಿಸೋಕ್ಕೆ ಏನು ತೊಂದರೆ ಇಲ್ಲ ಅಂದರೆ ಅದಕ್ಕೆ ಆಯಿಲ್ ಚೇಂಜ್ ಮಾಡ್ಸೋಕೆ ಬಂದಿದ್ದೀನಿ. ಸೊ ಒಂದು ವಾರದಿಂದ ರೆಡಿ ಮಾಡಿಸ್ಕೊ ಹೋಗಿದ್ದು. ಅದು ವಾರದಿಂದ ಸ್ವಲ್ಪ ಒಂದು ಹಳೆ ಆಯಿಲ್ ಹಾಕ್ಕೊಟ್ಟಿದ್ದು, ಯಾಕಂದರೆ ಇದರಲ್ಲಿ ನೀರಿನ ಅಂಶ ತುಂಬ ಇತ್ತು ಮತ್ತು ಸಣ್ಣ ಪುಟ್ಟ ಡುಗ್ಳುಗಳೆಲ್ಲ ಇತ್ತು. ಸೊ ಅದೆಲ್ಲ ಕ್ಲೀನ್ ಆಗಲಿ ಅನ್ನೋಕ್ಕೋಸ್ಕರ ಒಂದು ವಾರ ಬಿಟ್ಟು ಚೇಂಜ್ ಮಾಡೋದಿದ್ದು. ಅದಕ್ಕೆ ಈಗ ಹೊಸ ಆಯಿಲ್ ಹಾಕಕ್ಕೆ ತಗೊಬಂದಿದ್ದೀನಿ. ಈಗ ಹೊಸ ಆಯಿಲ್ ಹಾಕೊಂಡು ಸ್ವಲ್ಪ ದಿನ ಓಡಿಸಿ ಒಂದಿನ ಫ್ರೀ ಇದ್ದಾಗ ಇಂಜಿನೆಲ್ಲ ಒಂದು ಸಲ ಫುಲ್ ಕ್ಲೀನ್ ಮಾಡಬೇಕು. ಸೊ ಏನಪ್ಪ ಅದೇ ಯಾವುದೇ ಕಾರಣಕ್ಕೂ Rxನೆಲ್ಲ ನೀವು ಮಳೆಯಲ್ಲೆಲ್ಲ ಜಾಸ್ತಿ ನಿಲ್ಸೋಕ್ಕೆ ಹೋಗ್ಬಿಡಿ. ನಿಲ್ಲಿಸೋದು ಆದಷ್ಟು ಸೇಫಾಗಿರಿ. ಇದ್ರೊಳಗೆ ನೀರು ಹೋಗದಿದ್ದಂಗೆ ನೋಡ್ಕೋಬೇಕು, ಯಾಕಂದರೆ ಇವೆಲ್ಲ ಸ್ವಲ್ಪ ಓಪನ್ ಇಂಜಿನ್ ಆಗಿರೋದ್ರಿಂದ ಆಲ್ಮೋಸ್ಟ್ ಒಳಗಡೆ ನೀರು ಹೋಗುತ್ತೆ. ಸೊ ನಾವು ಮಾಡುವಂಥ ಸಣ್ಣ ಪುಟ್ಟ ಮಿಸ್ಟೇಕಿನಿಂದ ₹1000 ಖರ್ಚು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ನಾನು ಹೇಳೋದಾದರೆ, ನಾನು ಮಾಡಿರೋ ಮಿಸ್ಟೇಕನ್ನು ನೀವು ಯಾರು ಮಾಡ್ಕೋಬೇಡಿ. ಇವನ್ನೆಲ್ಲ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. Rxನೆಲ್ಲ ಇವೆಲ್ಲ ಮಳೆಯಲ್ಲೆಲ್ಲ ಮೇಂಟೈನ್ ಮಾಡೋದಿದೆಯಲ್ಲ, ಅದಕ್ಕೆ ಕಷ್ಟ. ಸೊ ನೋಡೋಣ, ಇಂಜಿನ್ ಆಯಿಲ್ ಹಾಕಿ ನೆಕ್ಸ್ಟ್ ಇಂಜಿನ್ ಬಿಚ್ಚಬೇಕಾದ್ರೆ ಮತ್ತೊಂದು ಸಲ ವೀಡಿಯೋ ಮಾಡ್ತೀನಿ. ಒಳಗಡೆ ಇಂಜಿನ್ ಒಳಗೆ ಹೆಂಗೆ ಆಗಿರ್ಬೋದು, ಏನಾಗಿರ್ಬೋದು ಅಂತ. ಎಲ್ಲರೂ Rxನ ಸೇಫಾಗಿ ನೋಡ್ಕೊಳ್ಳಿ. ಯಾಕಂದರೆ Rx ಸಿಗೋಂಥ ಡಿಮ್ಯಾಂಡ್ ಅಂದರೆ ಈಗ ನಮ್ಗೆ ಲಕ್ಷ ಕೊಟ್ಟರು ಸಿಗೋಲ್ಲ, ಅಷ್ಟು ಡಿಮ್ಯಾಂಡ್ ಆಗಿದೆ ಗಾಡಿ. ಓಲ್ಡ್ ಇಸ್ ಗೋಲ್ಡ್ ಅಂತಾರೆ. ಸೊ ಈ ಗಾಡಿ ಕೊಡೋವಂಥ ಫೀಲ್ ಯಾವ ಗಾಡಿಯಲ್ಲೂ ಕೊಡೋಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋದಾಗ ಒಂದು ಒಳ್ಳೆ ಕಂಟೆಂಟ್ ತಗೊಬರ್ತೀನಿ. ಓಕೆ, ಆದಷ್ಟು ಸ್ಟೋಕನ್ನು ಸೇವ್ ಮಾಡೋಣ. ಓಕೆ, ಬಾಯ್.